ದೇಶದಾದ್ಯಂತ ಎಲ್ಲೆಡೆ ಮನೆ ಮಾಡಿದೆ ಹೊಸ ವರ್ಷದ ಸಂಭ್ರಮ. ರಾತ್ರಿಯಿಂದಲೇ ಎಲ್ಲಾ ಕಡೆಯಲ್ಲಿ ಸಂಭ್ರಮ, ಮೋಜು ಮಸ್ತಿ ಎಲ್ಲವೂ ಕೂಡ ಜೋರಾಗಿ ಅದ್ದೂರಿಯಾಗಿಯೇ ನಡೆದಿದೆ. ಡಿಜೆ ಸದ್ದಿಗೆ ಕುಣಿದು ಕುಪ್ಪಳಿಸಿ ಹೊಸ ವರ್ಷ ಬರಮಾಡಿಕೊಂಡಿದ್ದಾರೆ ಜನತೆ. ಅದ್ದೂರಿಯಾಗಿ ಹೊಸ ವರ್ಷಕ್ಕೆ ವೆಲ್ಕಮ್ ಮಾಡಿದ ಯುವ ಜನತೆ. ದೇಶದಾದ್ಯಂತ ಎಲ್ಲಾ ಕಡೆಯಲ್ಲೂ ಮನೆ ಮಾಡಿದೆ ಹೊಸ ವರ್ಷದ ಸಂಭ್ರಮ. ರಾತ್ರಿಯಿಂದಲೇ ಎಲ್ಲೆಡೆ ಸಂಭ್ರಮ, ಮೋಜು ಮಸ್ತಿ ಎಲ್ಲವೂ ಕೂಡ ಕಾಮನ್ ಆಗೇ ಇತ್ತು. ಹಳೆ ವರ್ಷಕ್ಕೆ ಗುಡ್ ಬೈ ಹೇಳಿ ಹೊಸ ವರ್ಷಕ್ಕೆ ವೆಲ್ಕಮ್ ಮಾಡಿಕೊಳ್ಳುವಂತ ಸುದಿನ ಎಲ್ಲರೂ ಎಂಜಾಯ್ ಮಾಡಿದ್ದಾರೆ. 2023ರಲ್ಲಿ ಪ್ರತಿಯೊಬ್ಬರು ಸಾಕಷ್ಟು ನೋವು, ನಲಿವು, ಸುಖ, ದುಃಖ, ಏರಿಳಿತ ಎಲ್ಲವನ್ನೂ ಕಂಡಿದ್ದೇವೆ. ಅದೆಲ್ಲವನ್ನ ಸೈಡಿಗಿಟ್ಟು ಇನ್ನೊಂದು ಹೊಸ ವರ್ಷ ಪ್ರಾರಂಭ ಆಗ್ತಾ ಇದ್ದ ಹಾಗೇನೆ ಮನದಲ್ಲೂ ಒಂದು ಆಸೆ, ಈ ಹೊಸ ವರ್ಷದಿಂದ ಎಲ್ಲವೂ ಒಳ್ಳೇದಾಗತ್ತೆ, ಎಲ್ಲವೂ ಅಂದುಕೊಂಡಿದ್ದಾಗತ್ತೆ ಅಂತ. ಸೊ ಹಾಗಾಗಿ ಅದ್ದೂರಿಯಾಗಿ ಸೆಲೆಬ್ರೇಷನ್ ಮಾಡೋದ್ರ ಮುಖಾಂತರವಾಗಿ 2024ನ್ನ ವೆಲ್ಕಮ್ ಮಾಡಿಕೊಳ್ಳಲಾಗಿದೆ. ರಾಜಧಾನಿ ಸೇರಿದಂತೆ ರಾಜ್ಯದ ಹಲವು ಭಾಗಗಳಲ್ಲಿ ಇದೇ ರೀತಿಯಾದಂಥ ಸೆಲೆಬ್ರೇಷನ್ ಇತ್ತು. ಇನ್ನು ದೇಶದಾದ್ಯಂತವೂ ಕೂಡ ಎಲ್ಲಾ ಕಡೆಯಲ್ಲೂ ಹೊಸ ವರ್ಷದ ಸಂಭ್ರಮ ಮನೆ ಮಾಡಿತ್ತು. 12 ಗಂಟೆ ಆಗ್ತಾ ಇದ್ದ ಹಾಗೇನೆ ಜೋರಾದಂಥ ಕೂಗು, ಹ್ಯಾಪಿ ನ್ಯೂ ಇಯರ್ ಅನ್ನುವಂಥ ವಿಶಸ್ಸು ಇದೆಲ್ಲವೂ ಕೂಡ ಕಾಮನ್ ಆಗಿತ್ತು. ಕೆಲವು ಕಡೆ ಡಿಜೆ ಇತ್ತು, ಇನ್ ಕೆಲವು ಕಡೆ ಪಾರ್ಟಿ ಇತ್ತು, ಇನ್ ಕೆಲವು ಕಡೆ ಪೂಜೆಗಳು ಕೂಡ ನಡೆದಿತ್ತು. ಅವರವರ ಭಾವನೆಗಳಿಗೆ ತಕ್ಕಂತೆ ಈ ಒಂದು ಹಬ್ಬವನ್ನ ಸೆಲೆಬ್ರೇಷನ್ ಮಾಡಿದ್ದಾರೆ. ಹೊಸ ವರ್ಷ ಅನ್ನೋದು ಕೂಡ ಹಬ್ಬ. ಆ ಹಬ್ಬವನ್ನ ಪ್ರತಿಯೊಬ್ಬರು ಕೂಡ ಸೆಲೆಬ್ರೇಷನ್ ಮಾಡಿರುವಂಥದ್ದು. ಹೊಸ ವರುಷ, ಹೊಸ ಹರುಷ, ಹೊಸ ಆಲೋಚನೆ, ಹೊಸ ಚಿಂತನೆ ಇದೆಲ್ಲದರ ಜೊತೆಗೆ 2024ರನ್ನ ವೆಲ್ಕಮ್ ಮಾಡಿಕೊಳ್ಳಲಾಗಿದೆ. ಮೋಜು ಮಸ್ತಿ ಇದೆಲ್ಲ ಕಾಮನ್ ಆಗಿ ಇತ್ತು. ಬೆಂಗಳೂರಿನಲ್ಲಂತೂ MG ರೋಡ್, ಬ್ರಿಗೇಡ್ ರೋಡ್, ಕಮರ್ಷಿಯಲ್ ಸ್ಟ್ರೀಟ್, ಇಂದಿರಾನಗರ, ಕೋರ್ಮಂಗ್ಲ ಇಲ್ಲೆಲ್ಲ ಸಿಕ್ಕಾಬಟ್ಟೆ ಮೋಜು ಮಸ್ತಿ, ಡ್ಯಾನ್ಸು, ಹಾಡು, ಕೇಕೆ ಇದೆಲ್ಲವೂ ಕೂಡ ಇತ್ತು. ಕೆಲವು ಕಡೆಯಲ್ಲಿ ಕೇಕ್ ಕತ್ತರಿಸಿ ಸಂಭ್ರಮಿಸಲಾಗಿದೆ, ಕೆಲವು ಕಡೆಯಲ್ಲಿ ದೀಪ ಬೆಳಗ್ಗೆ ಸಂಭ್ರಮಿಸಲಾಗಿದೆ, ಪಟಾಕಿಯನ್ನ ಸಿಡಿಸಿ ಸಂಭ್ರಮಿಸಲಾಗಿದೆ. 2024ನ್ನ ಗ್ರ್ಯಾಂಡ್ ಆಗಿ ವೆಲ್ಕಮ್ ಮಾಡಿಕೊಳ್ಳಲಾಗಿದೆ. ಕೇವಲ ರಾಜ್ಯದಲ್ಲಿ ಮಾತ್ರ ಅಲ್ಲ, ದೇಶದಾದ್ಯಂತ ಇದೇ ತರ ಅದ್ದೂರಿಯಾಗಿ 2024ರನ್ನ ಸ್ವಾಗತಿಸಲಾಗಿದೆ.